ಈ ಅಂಚೆ ಕಚೇರಿ ಏನು ವಿಶಿಷ್ಟವಾಗಿದೆ ಅಂತ ಯೋಚಿಸ್ತಾ ಇದ್ದೀರಾ? ಎಸ್, ಹೌದು, ಇದು ವಿಶಿಷ್ಟವಾದದ್ದೇ. ಬೆಂಗಳೂರಿನ ಕೇಂಬ್ರಿಡ್ಜ್ ಲೇಔಟ್ನಲ್ಲಿ ನಿರ್ಮಾಣವಾಗಿರುವ ದೇಶದ ಮೊದಲ 3D ಮುದ್ರಿತ ಅಂಚೆ ಕಚೇರಿ ಇದು. ಇದನ್ನು ರೈಲ್ವೆ, ಸಂವಹನ, ಎಲೆಕ್ಟ್ರಾನಿಕ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನಿ ವೈಷ್ಣವ್ ಅವರು ಇಂದು ಬೆಳಗ್ಗೆ ಉದ್ಘಾಟಿಸಿದರು. ಇದೇ ವರ್ಷ ಮಾರ್ಚ್ 21ರಿಂದ ಈ ಅಂಚೆ ಕಚೇರಿ ನಿರ್ಮಾಣದ ಕಾರ್ಯ ಆರಂಭವಾಗಿದ್ದು 43 ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಂಡಿತ್ತು. ಕೇವಲ 43 ದಿನಗಳಲ್ಲಿ 1100 ಚದರ ಅಡಿ ವಿಸ್ತೀರ್ಣದ ಅಂಚೆ ಕಚೇರಿಯನ್ನು 23 ಲಕ್ಷ ರೂಪಾಯಿಗೆ 3D ಪ್ರಿಂಟ್ ಮಾಡಲಾಗಿದ್ದು, ನಿರ್ಮಾಣ ವೆಚ್ಚವನ್ನು 30% 40% ಕಡಿತಗೊಳಿಸಲಾಗಿದೆ. ತ್ವರಿತ ಕಾಮಗಾರಿ, ಕಡಿಮೆ ನಿರ್ಮಾಣ ವೆಚ್ಚ ಹಾಗೂ ಸುಂದರ ವಿನ್ಯಾಸದೊಂದಿಗೆ ಈ 3D ಪ್ರಿಂಟೆಡ್ ಅಂಚೆ ಕಚೇರಿಯು ನಮ್ಮ ತಾಂತ್ರಿಕ ಪ್ರಗತಿಗೆ ಸಾಕ್ಷಿಯಾಗಿದೆ.